ದಲಿತ ಕವಿ ಸಿದ್ದಲಿಂಗಯ್ಯ ಅವರ ಅಂತ್ಯಕ್ರಿಯೆ ನೆರವೇರ್ತಾ ಇದೆ. ನೇರ ಪ್ರಸಾರದಲ್ಲಿ ಆ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ಸರ್ಕಾರಿ ಗೌರವದೊಂದಿಗೆ ದಲಿತ ಕವಿಗೆ ಅಂತಿಮ ವಿದಾಯವನ್ನ ಹೇಳಲಾಗ್ತಾ ಇದೆ. ಅಭಿಮಾನದ ನೇಗಿಲಿಂದ ಬಂಜರು ನೆಲ ಹುಟ್ಟವನೇ, ಅಭಿಮಾನದ ನೇಗಿಲಿಂದ ಬಂಜರು ನೆಲ ಹುಟ್ಟವನೇ, ಆಟಿ ಮಾಡಿ ನಾಟಿ ಹಾಕಿ ಬೆಳೆಯ ಕಾಣದೋದವನೇ, ಆಟಿ ಮಾಡಿ ನಾಟಿ ಹಾಕಿ ಬೆಳೆಯ ಕಾಣದೋದವನೇ, ನಾಡ ನಡುವಿನಿಂದ ಸಿಡಿದ ಮೂಗಿನ ಕುಗೆ, ಆಕಾಶದ ಬಲಕ್ಕೂ ನಿಂತಾಲವೇ ಮಲಗಿದವರ ತೋರಿಸಿದೆ ನಿಲ್ಲಿಸುವವರು ಯಾರೋ, ಜೊತೆಗೆ ಫಲದ ಪಾಠ ಕಲಿಸುವವರು ಯಾರು, ಛಲದ ಜೊತೆಗೆ ಫಲದ ಪಾಠ ಕಲಿಸುವವರು ಯಾರು, ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಬೆಳಕು ನಿಂತಾಲವೇ, ಆಕಾಶದ ಬೆಳಕು ನಿಂತಾಲವೇ, ಆಕಾಶದ ಬೆಳಕು ನಿಂತಾಲವೇ. ದಯಮಾಡಿ ಹಿಂದೆ ನೋಡ್ತಾ ಇದ್ರೆ ದಯವಿಟ್ಟು ಸಾವಕಾಶ ಮಾಡಿಕೊಟ್ಟು ಅಂತರಕ್ಕೆ ದಯಮಾಡಿ ಕವಿಗಳ ಕುಟುಂಬದವರನ್ನ ಹೊರತುಪಡಿಸಿ ಉಳಿದವರ ಸ್ಥಳವನ್ನು ತೆರವು ಮಾಡಿಕೊಡ್ಬೇಕು ಅಂತ ಹೇಳಿ ಕೋರಿಕೆ ದಯಮಾಡಿ ಅಧಿಕಾರಿಗಳ ಸೂಚನೆ. ಕವಿಗಳ ಕುಟುಂಬದವರನ್ನ ಹೊರತುಪಡಿಸಿ ಉಳಿದವರೆಲ್ಲ ಕೂಡ ದಯಮಾಡಿ ಎಲ್ಲರೂ ಹೊರಗಡೆ ಬನ್ನಿ, ಕುಳಿತುಕೊಂಡು ದೂರದಿಂದ ನೋಡಿ. ಕುಟುಂಬದವರನ್ನ ಹೊರತುಪಡಿಸಿ ಉಳಿದವರೆಲ್ಲ ಸ್ಥಳವನ್ನು ತೆರವು ಮಾಡಬೇಕಾಗಿ ದಯಮಾಡಿ ತಮ್ಮಲ್ಲಿ ಕಳಕಳಿಯ ಮನವಿ. ಗ್ರಾಮದಿಂದ ನೇರ ಪ್ರಸಾರದ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ನೆರವೇರ್ತಾ ಇದೆ. ಬಂಡಾಯ ಕವಿ ಇನ್ನು ನೆನಪು ಮಾತ್ರ. ಅಂತಿಮ ನಮನವನ್ನ ಸಲ್ಲಿಸಲಾಗ್ತಾ ಇದೆ ಅವರ ಹಾಡುಗಳ ಮೂಲಕವೇ. ಯಾಕಂದ್ರೆ ತಳ ಸಮುದಾಯದ ರಾಗ, ಸಿಟ್ಟು, ಸೆಡವುಗಳನ್ನ ಆಡು ಭಾಷೆಯಲ್ಲಿ ಹಾಡುಗಳ ಮೂಲಕವೇ ಪ್ರಸ್ತುತಪಡಿಸ್ತಾ ಇದ್ರು. ಒಂದೆರಡು ತುಳಿತಕ್ಕೆ ಒಳಗಾದಂತಹ ಸಮುದಾಯದವರಲ್ಲಿ ಸ್ವಾಭಿಮಾನದ ಕಿಡಿಯನ್ನ ಹಚ್ಚೋ ಜೊತೆಗೆ ತಮ್ಮ ಕಾವ್ಯವನ್ನೇ ಖಡ್ಗದಂತೆ ಬಳಸಿದವರು. ತಮ್ಮ ಬರವಣಿಗೆಯಲ್ಲಿ ಕಿಚ್ಚಿತ್ತು, ಆದರೆ ಮೂಲತಃ ಬಹಳ ಸೌಮ್ಯ ಸ್ವಭಾವಿಯಾಗಿದ್ರು ದಲಿತ ಕವಿ ಸಿದ್ದಲಿಂಗಯ್ಯ ಅವರು. ಅಸಮಾನತೆಗೆ ಎಂದೆಂದಿಗೂ ಧಿಕ್ಕಾರ, ಶ್ರೀಮಂತರ ಶಕ್ತಿಗೆ ಎಂದೆಂದಿಗೂ. ಇವರ ಬಾಯಿ ಬಿಟ್ಟೊಡನೆ ಅವರ ಬಾಯಿ ಕಟ್ಟಿತು, ಇವರ ಕಂಠ ಕೇಳಿದೊಡನೆ ಅವರ ಧ್ವನಿ ಹಿಂಗಿತು. ಕ್ರಾಂತಿಯ ಬಿರುಗಾಳಿಯಲ್ಲಿ ಕೈ ಬೀಸಿದ ನನ್ನ ಜನ, ಕ್ರಾಂತಿಯ ಬಿರುಗಾಳಿಯಲ್ಲಿ ಕೈ ಬೀಸಿದ ನನ್ನ ಜನ, ಚಡಿಯ ಏಟು ಕುಟ್ಟಿಗೆಗಳ ಹಿಡಿದರು ಪೊಲೀಸರ ದಂಡೆಗಳು, ಏಕಂತರ ಕತ್ತಿಗಳು, ವೇದಶಾಸ್ತ್ರ ಪುರಾಣ ತರಗೆಲೆ ಕಸ ಕಡ್ಡಿಯಾಗಿ ತೆಲಿ ತೇಲಿ ಹರಿದವ ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು, ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು, ಸಾವಿರಾರು ನದಿಗಳು, ಸಾವಿರಾರು ನದಿಗಳು, ಸಾವಿರಾರು ನದಿಗಳು. ಸರ್, ಬೆಂಗಳೂರು ಕಲಾಗ್ರಾಮದಿಂದ ನೇರ ಪ್ರಸಾರದ ದೃಶ್ಯಾವಳಿ. ಬಂಡಾಯ ಕವಿ ಸಿದ್ದಲಿಂಗಯ್ಯನವರ ಅಂತ್ಯಕ್ರಿಯೆ ನೆರವೇರ್ತಾ ಇದೆ. ಬೌದ್ಧ ಸಂಪ್ರದಾಯದಂತೆ ಕಲಾಗ್ರಾಮದಲ್ಲಿ ನಡೀತಾ ಇರೋ ಅಂತ್ಯ ಸಂಸ್ಕಾರ ಇದು. ದಲಿತ ಕವಿ ಸಿದ್ದಲಿಂಗಯ್ಯನವರು ಇನ್ನು ನೆನಪು ಮಾತ್ರ. ಬೌದ್ಧ ಸಂಪ್ರದಾಯದಂತೆ ನಡೀತಾ ಇದೆ ಅಂತ್ಯ ಸಂಸ್ಕಾರ. ಬೌದ್ಧ ಭಿಕ್ಕುಗಳು ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ.
ಸಿದ್ದಲಿಂಗಯ್ಯನವರು ನಮ್ಮನ್ನ ಅಗಲಿದ್ರೂ ಸಹ ತಮ್ಮ ಬರವಣಿಗೆಯ ಮುಖಾಂತರ ಎಂದಿಗೂ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿತಾರೆ. ಅಷ್ಟರ ಮಟ್ಟಿಗೆ ತಮ್ಮ ಬರವಣಿಗೆಯ ಮೂಲಕವೇ ಪ್ರಭಾವಿಸಿದಂತಹ ಬಂಡಾಯ ಕವಿ. ಕೊರೋನಾ ಇಂತಹ ದಿಗ್ಗಜ ಕವಿಯನ್ನ ಬಲಿ ತೆಗೆದುಕೊಂಡಿದೆ. ಒಂದು ತಿಂಗಳಿಂದ ಹೋರಾಟವನ್ನ ನಡೆಸ್ತಾ ಇದ್ರು. ಕೊನೆಗೂ ಈ ಹೋರಾಟವನ್ನ ಗೆಲ್ಲಲಾಗಲಿಲ್ಲ ಬಂಡಾಯ ಕವಿಗೆ. ಒಂದು ತಿಂಗಳ ಹಿಂದೆಯೇ ಕೊರೋನಾ ಪಾಸಿಟಿವ್ ಬಂದಿತ್ತು. ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ರು ಚಿಕಿತ್ಸೆಗೆ. ಅನಂತರ ಮಣಿಪಾಲ್ ಆಸ್ಪತ್ರೆಗೆ ದಾಖಲಿಸಲಾಯಿತು. ಕಳೆದ ಒಂದು ತಿಂಗಳಿಂದ ನಿರಂತರವಾಗಿ ಅವರಿಗೆ ಚಿಕಿತ್ಸೆ ನಡೀತಾ ಇತ್ತು. ಅವರ ಪತ್ನಿಗೂ ಸಹ ಕೋವಿಡ್ ಪಾಸಿಟಿವ್ ಇತ್ತು. ಅವರು ಗುಣಮುಖರಾಗ್ತಾರೆ. ಆದರೆ ಸಿದ್ದಲಿಂಗಯ್ಯನವರ ಚಿಕಿತ್ಸೆ ಮುಂದುವರಿಯುತ್ತೆ. ಕೊರೋನಾ ಜೊತೆಗಿನ ಹೋರಾಟವನ್ನ ಗೆಲ್ಲಲಾಗದೆ ಮಂಡಿಯೂರಿದ್ದಾರೆ ದಲಿತ ಕವಿ ಸಿದ್ದಲಿಂಗಯ್ಯನವರು. ಹಲವು ಬಣ್ಣಗಳ ಕಾಡದಿರಿ, ಹಲವು ಬಣ್ಣಗಳ ಕಾಡದಿರಿ, ಒಳಬೆರಳಿದ ದಿನಗಳ ಹೂಗಳೇ ಕಡಲ ತೀರಗಳಿ ಕಾಡದಿರಿ, ಬೆಳೆದೀರಲು ತುಳುಕಾಡುವ ಹೊಳೆಗಳಿ ಹಲವು ಬಣ್ಣಗಳ ಕಾಡದಿರಿ, ಹಲವು ಬಣ್ಣಗಳ ಕಾಡದಿರಿ. ಇಲ್ಲವಾಗಿರುವ ಮಲ್ಲಿಗೆ ಕಂಪೆ ಕತ್ತಲು ಕಳೆದ ಮಿಂಚಿನ ಹುಳುವೆ, ಇಲ್ಲವಾಗಿರುವ ಮಲ್ಲಿಗೆ ಕಂಪೆ ಕತ್ತಲು ಕಳೆದ ಮಿಂಚಿನ ಹುಳುವೆ, ಒಂದುಗೂಡಿಸಿದ ಸಿಳುದಾರಿಗಳು, ಒಂದುಗೂಡಿಸಿದ ಸಿಳುದಾರಿಗಳು, ಎದೆಯ ಹಕ್ಕಿಗಳ ಕಾಡದಿರಿ, ಎದೆಯ ಹಕ್ಕಿಗಳ ಕಾಡದಿರಿ, ಎದೆಯ ಹಕ್ಕಿಗಳ ಕಾಡದಿರಿ, ಎದೆಯ ಹಕ್ಕಿಗಳ ಕಾಡದಿರಿ. ಜಲವಿಲ್ಲದಲ್ಲಿ ಭೂಮಿಯ ಮೇಲೆ ಸಾಲು ಹಸಿವುಗಳ ಅಲೆಯದಿರಿ, ಜಲವಿಲ್ಲದಲ್ಲಿ ಭೂಮಿಯ ಮೇಲೆ ಸಾಲು ಹಸಿವುಗಳ ಅಲೆಯದಿರಿ. ಇಲ್ಲದಲ್ಲಿ ಬಳ್ಳಿಯ ಮೇಲೆ ಘೋರ ವೃಕ್ಷಗಳ ಎರಗದಿರಿ, ಘೋರ ವೃಕ್ಷಗಳ ಎರಗದಿರಿ. ಹಳ್ಳ ತಿಟ್ಟುಗಳೇ ಹೊಕ್ಕ ಮಣ್ಣುಗಳೇ ನಗೆಯ ಬಗೆಗಳ ಕಾಡದಿರಿ, ಹಳ್ಳ ತಿಟ್ಟುಗಳೇ ಹೊಕ್ಕ ಮಣ್ಣುಗಳೇ ನಗೆಯ ಬಗೆಗಳ ಕಾಡದಿರಿ. ಬಿರುಗಾಳಿಯ ತಂಗಾಳಿಯ ಪಯಣವೇ ನೆನಪಿನ ನದಿಗಳೇ ಕಾಡದಿರಿ, ನೆನಪಿನ ನದಿಗಳೇ ಕಾಡದಿರಿ. ಬಾಳರಣ್ಯತೆಯ ಚಿಮ್ಮಿಸಿ ಹಾರುವ ಹವಿ ಚಿಟ್ಟೆಗಳ ಕಾಡದಿರಿ, ಯಾವ ಬನದಲ್ಲಿ ಚಿಮ್ಮಿಸಿ ಹಾರುವ ಹವಿ ಚಿಟ್ಟೆಗಳ ಕಾಡದಿರಿ. ಯಾವ ಬನದಲ್ಲೂ ಉತ್ತರವಿಲ್ಲದ ಒಡೆಯದ ಒಗಟೆ ಕಾಡದಿರಿ, ಒಡೆಯದ ಒಗಟೆ ಕಾಡದಿರಿ. ಪ್ರಾಣದ ಹರಣದ ಗಳಿಗೆಯ ಒಳಗೆ ಇಳಿತಾವರೆ ಅರಳದಿರಿ, ಪ್ರಾಣದ ಹರಣದ ಗಳಿಗೆಯ ಒಳಗೆ ಇಳಿತಾವರೆ ಅರಳದಿರಿ. ಎಲ್ಲೆಲ್ಲ ತುಂಬಿದ ನೋವಿನ ಒಳಗೆ, ಎಲ್ಲೆಲ್ಲ ತುಂಬಿದ ನೋವಿನ ಒಳಗೆ ಗುಲಾಬಿ ಬನಗಳೇ ಸುಳಿಯದುರಿ, ಗುಲಾಬಿ ಬನಗಳೇ ಸುಳಿಯದುರಿ, ಸುಳಿಯದುರಿ. ಒಳಬರಳಿದ ದಿನಗಳ ಹೂಗಳೇ ಕಡಲ ತೀರಗಳ ಕಾಡದಿರಿ, ಬೆಳೆದಿರಲು ತುಳುಕಾಡು ಹೊಳೆಗಳೇ ಹಲವು ಬಣ್ಣಗಳ ಕಾಡದಿರಿ, ಕಳೆದ ಹಾಡುಗಳ ಕಾಡದಿರಿ. ಎದೆಯ ಹಕ್ಕಿಗಳೇ ಕಾಡದಿರಿ.
ಆತ್ಮರೇ, ನನ್ನ ಗುರುಗಳಾದಂಥ ಡಾಕ್ಟರ್ ಇನ್ನಗಲಿದ್ದಾರೆ. ಅವರಿಗೆ ನನ್ನ ಪರವಾಗಿ ಒಂದು ಮೌನ ಗೀತೆ. ತುಂಬಾ ಸರಳವಾದ ಪದಪುಂಜಗಳ ಮೂಲಕ ಸಮಾಜದ ಅಂಕುಡೊಂಕುಗಳ ಮೇಲೆ ಬೆಳಕು ಚೆಲ್ಲಿದಂತಹ ಸಿದ್ದಲಿಂಗಯ್ಯನವರು ಅವರ ಅಂತಿಮ ವಿದಾಯದಲ್ಲೂ ಸಹ ಆ ಹಾಡುಗಳ ಮೂಲಕ ಅವರಿಗೆ ನಮನವನ್ನ ಸಲ್ಲಿಸಲಾಗ್ತಾ ಇದೆ. ಕಲಾಗ್ರಾಮದಿಂದ ನೇರ ಪ್ರಸಾರದ ದೃಶ್ಯ. ಶಂಕರನ ಏನಂತ ಕರೆಯಲಿ ಶಿವನ, ನಾ ಏನಂತ ಕರೆಯಲಿ ಹರನ. ವೃಕ್ಷವೋ ನೀನಾದೆ, ವೃಕ್ಷವೋ ನೀನಾದೆ, ವೃಕ್ಷವೋ ನೀನಾದೆ, ಬೀಜವೋ ನಾನಾದೆ. ವೃಕ್ಷವೋ ನೀನಾದೆ, ವೃಕ್ಷವೋ ನೀನಾದೆ, ಬೀಜವೋ ನಾನಾದೆ. ಬೀಜವಿಲ್ಲದ ಮೇಲೆ ಬರು ವೃಕ್ಷ ನಾನಾದೆ. ಏನಂತ ಕರೆಯಲಿ ಡಾಕ್ಟರ್ನ. ಕಲಾಗ್ರಾಮದಿಂದ ನೇರ ಪ್ರಸಾರದ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಬಂಡಾಯ ಕವಿಗೆ ಭಾವಪೂರ್ಣ ನಮನವನ್ನ ಸಲ್ಲಿಸಲಾಗ್ತಾ ಇದೆ. ಅಂತ್ಯ ಸಂಸ್ಕಾರ ನಡೀತಾ ಇದೆ. ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತ್ಯ ಸಂಸ್ಕಾರ ನೆರವೇರ್ತಾ ಇದೆ. ತಮ್ಮ ಬರವಣಿಗೆಯನ್ನೇ ಖಡ್ಗದಂತೆ ಬಳಸಿದ ದಲಿತ ಕವಿ ಇನ್ನು ನೆನಪು ಮಾತ್ರ. ಕರ್ನಾಟಕದ ಸರಳವಾದ ಪದಗಳ ಮೂಲಕ ಸಮಾಜದ ಅಂಕುಡೊಂಕುಗಳ ಮೇಲೆ ಬೆಳಕು ಚೆಲ್ಲಿದ್ದ ಕವಿ ಇವತ್ತು ನಮ್ಮೊಂದಿಗೆ ಇನ್ನು ನೆನಪು ಮಾತ್ರ. ಆದರೆ ಅವರ ಪ್ರತಿಯೊಂದು ಅಕ್ಷರದ ಸಾಲುಗಳು, ಕಥೆಗಳು, ಕವನಗಳು, ಹೋರಾಟದ ಹಾಡುಗಳು, ಪ್ರೇಮ ಗೀತೆಗಳು, ನೋವಿನ ಹಾಡುಗಳು ಈ ಜನಮಾಸ ಇರುವವರೆಗೆ ಕೂಡ ನಿರಂತರವಾಗಿ ನಮ್ಮೊಟ್ಟಿಗೆ ನಿಂತಿರುತ್ತೆ. ಅನೇಕ ದಲಿತ ಸಂಘರ್ಷ ಸಮಿತಿಯ ನಾಯಕರುಗಳು, ಮುಖಂಡರುಗಳು ಇವತ್ತಿಲ್ಲಿ ಬಂದಿದ್ದಾರೆ. 35-45 ವರ್ಷಕ್ಕೂ ಹೆಚ್ಚಿನ ಕಾಲಗಳಿಂದ ಅವರನ್ನು ಒಡನಾಡಿಯಾಗಿರ್ತಕ್ಕಂಥವ್ರು ಬಂದಿದ್ದಾರೆ. ನನ್ನ ಕಣ್ಣಿಗೆ ಎನ್ ಮೂರ್ತಿ ಅವರು ಕಾಣ್ತಾ ಇದ್ದಾರೆ, ಡಾಕ್ಟರ್ ವೆಂಕಟಸ್ವಾಮಿ ಅವರು ಕಾಣ್ತಾ ಇದ್ದಾರೆ. ಅವರ ಹಾಡಿನ ಪ್ರತಿಯೊಂದು ಸಾಲುಗಳನ್ನು ಅನುಭವಿಸಿದಂತ ಕವಿ ಜನಾರ್ದನ್ ಆಲಿಯಾಸ್ ಜನ್ನಿ. ಇವರಿಬ್ಬರ ಒಡನಾಟ 60 ವರ್ಷಗಳಿಗೂ ಹೆಚ್ಚಿನದು. ಈ ಒಂದು ಸಂದರ್ಭದಲ್ಲಿ ಹೋರಾಟದ ಹಾಡುಗಳನ್ನು ಇವತ್ತು ನಮ್ಮ ರೈತರು ದೆಹಲಿಯಲ್ಲಿ 6 ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ಒಂದು ರೈತ ಗೀತೆ, ಹೋರಾಟದ ಹಾಡು. ಫೈಜ್ ಅಹಮದ್ ಫೈಜ್ ಪಾಕಿಸ್ತಾನದ ಬಹಳ ದೊಡ್ಡ ಕ್ರಾಂತಿಕಾರಿ ಕವಿ. ನಾವು ಬೆವರನ್ನು ಸುರಿಸಿ ದುಡಿಯುವ ಜನ, ನಮ್ಮ ಬೆವರಿನ ಪಾಲನ್ನು ಕೇಳುವ. ತುಂಡು ಭೂಮಿಯಲ್ಲ, ಒಂದು ದೇಶವಲ್ಲ, ಇಡೀ ಭೂಗೋಳವನ್ನೇ ಕೇಳುವೆವು. ನಾವು ಬೆವರನ್ನು ಸುರಿಸಿ ದುಡಿಯುವ ಜನ, ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ತುಂಡು ಭೂಮಿಯಲ್ಲ, ಒಂದು ದೇಶವಲ್ಲ, ಇಡೀ ಭೂಗೋಳವನ್ನೇ ಕೇಳುವೆವು. ಇಡೀ ಭೂಗೋಳವನ್ನೇ ಕೇಳುವೆವು. ಇಡೀ ಭೂಗೋಳವನ್ನೇ ಕೇಳುವೆವು. ಸಾಗರ ಸಾಗರ ಚಿಕ್ಕೆಗಳಿವೆ ಇಲ್ಲಿ, ಪರ್ವತ ಪರ್ವತ ವಜ್ರಗಳು. ಸಾಗರ ಸಾಗರ ಚಿಕ್ಕೆಗಳಿವೆ ಇಲ್ಲಿ, ಪರ್ವತ ಪರ್ವತ ವಜ್ರಗಳು. ಈ ಸಂಪತ್ತೆಲ್ಲ ನಮ್ಮದೇ, ಇಡೀ ಖಜಾನೆಯನ್ನೇ ಕೇಳುವರು. ಈ ಸಂಪತ್ತೆಲ್ಲ ನಮ್ಮದೇ, ಇಡೀ ಖಜಾನೆಯನ್ನೇ ಕೇಳುವೆವು. ನಾವು ಬೆವರನ್ನು ಸುರಿಸಿ ದುಡಿಯುವ ಜನ, ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ತುಂಡು ಭೂಮಿಯಲ್ಲ, ಒಂದು ದೇಶವಲ್ಲ, ಇಡೀ ಭೂಗೋಳವನ್ನೇ ಕೇಳುವೆವು. ಇಡೀ ಭೂಗೋಳವನ್ನೇ ಕೇಳುವೆವು. ನಾವು ಬೆವರನ್ನು ಸುರಿಸಿ ದುಡಿಯುವ ಜನ, ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ಜೈ ಭೀಮ್. ಸೈಡ್
ಭಗವತೋ ಅರ್ಹತೋ ಸಮ್ಮಾ ಸಂಬುದ್ಧಸ್ಸ ನಮೋ ತಸ್ಸ ಸ್ವಲ್ಪ ಸೈಡ್ ಬರ್ರಿ ರೇ. ಅಯ್ಯೋ ಬೆಂಗಳೂರು ಕಲಾಗ್ರಾಮದಿಂದ ನೇರ ಪ್ರಸಾರದ ದೃಶ್ಯಾವಳಿ ನೀವು ನೋಡ್ತಾ ಇದ್ದೀರಿ. ಬಂಡಾಯ ಕವಿಗೆ ಭಾವಪೂರ್ಣ ನಮನ. ದಲಿತ ಕವಿ ಸಿದ್ದಲಿಂಗಯ್ಯ ಅಂತ್ಯಕ್ರಿಯೆ ನೆರವೇರಿದೆ. ಅವರ ಫೋಟೋ ಹಿಡಿದು ತಮ್ಮ ಅಭಿಮಾನವನ್ನ ತೋರಿಸ್ತಾ ಇದ್ದಾರೆ. ದಲಿತ ಕವಿ ಸಿದ್ದಲಿಂಗಯ್ಯನವರು ಇನ್ನು ನೆನಪು ಮಾತ್ರ. ತಮ್ಮ ಬರವಣಿಗೆಯ ಮೂಲಕ ಸದಾ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿತಾರೆ. ಸರ್ಕಾರಿ ಗೌರವಗಳೊಂದಿಗೆ ದಲಿತ ಕವಿಗೆ ಅಂತಿಮ ವಿದಾಯವನ್ನ ಸಲ್ಲಿಸಲಾಯಿತು. ಪಂಚಭೂತಗಳಲ್ಲಿ ಲೀನ. ಬೌದ್ಧ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ನೆರವೇರಿತು. ತಮ್ಮ ಬರವಣಿಗೆಯ ಮೂಲಕವೇ ಹೋರಾಟವನ್ನ ನಡೆಸ್ತಾ ಇದ್ದಂತಹ ಕವಿ ಬರವಣಿಗೆಯನ್ನೇ ಖಡ್ಗದಂತೆ ಬಳಸಿದ್ರು. ಬರವಣಿಗೆಯ ಮೂಲಕವೇ ತುಳಿತಕ್ಕೊಳಗಾದವರ ಪರವಾಗಿ ಹೋರಾಡ್ತಾ ಇದ್ರು. ಅಂತವರು ಕೊರೋನಾ ಅನ್ನೋ ಮಹಾಮಾರಿಯ ಮುಂದೆ ಮಂಡಿಯೂರಿದರು. ದಲಿತ ಕವಿ ಬಂಡಾಯದ ಕಿಡಿ ಇನ್ನು ನೆನಪು ಮಾತ್ರ. ದಲಿತರ ಧ್ವನಿಯಾಗಿದ್ದ ಸಿದ್ದಲಿಂಗಯ್ಯನವರು ದಲಿತ ಬಂಡಾಯ ಚಳುವಳಿಯಲ್ಲೂ ಕೂಡ ಸಕ್ರಿಯರಾಗಿದ್ದವರು. ರಾಜ್ಯದ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕರಲ್ಲೂ ಸಹ ಒಬ್ಬರಾಗಿದ್ದರು. ಸಾಮಾಜಿಕ ಸಮಾನತೆಯ ಕವನವನ್ನ ರಚಿಸಿದರು. ಅನೇಕ ಪ್ರಕಾರಗಳಲ್ಲಿ ಸಾಹಿತ್ಯ ರಚನೆ ಮಾಡಿದ್ದಾರೆ. ತಮ್ಮ ಯೋಚನೆಗಳನ್ನ ಬಹಳ ಸರಳವಾದ ಪದಗಳ ಮೂಲಕ ಜನರಿಗೆ ತಲುಪುವ ಹಾಗೆ ಮಾಡಿದರು. ಅಂತಹ ಕವಿ ಸತ್ಯಭಾವನ ಮಂಗಳಂ ಮಂಗಳಂ ಜಯ ಮಂಗಳಂ ಮಂಗಳಂ ಸುಧ ಮಂಗಳಂ ಮಂಗಳಂ ಮಹಾಮಂಗಳಂ ಮಂಗಳಂ ಮಹಾಬೋಧಿ ಮಂಗಳಂ ಮಂಗಳಂ ಮಹಾಬೋಧಿ ಮಂಗಳಂ ಸಾಧು ಸಾಧು ಸಾಧು. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.